ಕನ್ನಡ ಸಾಹಿತ್ಯಕ್ಕೆ 10ನೇ ಶತಮಾನದಲ್ಲಿ ಅಪಾರ ಸೇವೆ ಸಲ್ಲಿಸಿದ ಕವಿ ರತ್ನಜರಲ್ಲಿ ರನ್ನ ಸಹ ಒಬ್ಬರಾಗಿದ್ದಾರೆ. ಮುಧೋಳದ ಬೆಳಗಲಿಯಲ್ಲಿ ಹುಟ್ಟಿದ ರನ್ನ ಕವಿ ಅಜಿತ ತೀರ್ಥಂಕರ ಪುರಾಣ ತಿಲಕಂ ಮತ್ತು ಗದಾಯುದ್ಧ ಎಂಬ ಕಾವ್ಯಗಳನ್ನು ರಚಿಸಿ ಹಳೆಗನ್ನಡದ ಪ್ರಮುಖ ಕವಿ ಎಂದೆನಿಸಿಕೊಂಡವರು. ಈ ಹಿನ್ನೆಲೆಯಲ್ಲಿ ರನ್ನನಿಗೆ ಕವಿ ಚಕ್ರವರ್ತಿ ರನ್ನ ಎಂಬ ಬಿರುದಾಂಕಿತದಿಂದ ಕರೆಯುತ್ತಾರೆ. ರನ್ನನ ಸಾಹಿತ್ಯ ಪ್ರತಿಷ್ಠೆಗೆ ಮುಧೋಳ ನಗರ ರನ್ನನ ನಾಡಾಗಿ ಪ್ರಖ್ಯಾತಿ ಪಡೆದುಕೊಂಡಿದೆ. ಅಂತೆಯೇ ಮುಧೋಳ ನಗರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಜಾನಪದ ಪರಿಷತ್, ಕನ್ನಡ ವಚನ ಸಾಹಿತ್ಯ ಪರಿಷತ್, ಅಖಿಲ ಭಾರತ ಸಾಹಿತ್ಯ ಪರಿಷತ್, ಕವಿ ಚಕ್ರವರ್ತಿ ರನ್ನ ಸಭಾ, ಹಿರಿಯ ನಾಗರಿಕ ವೇದಿಕೆ ಮುಧೋಳ ಇವರ ಸಹಯೋಗದೊಂದಿಗೆ ಕವಿ ಚಕ್ರವರ್ತಿ ಕೃತಿ ಸಹಸ್ರಾಬ್ದಿ ವರ್ಷದ ಅಂಗವಾಗಿ ನಡೆದ 64ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಧೋಳ ನಗರದಲ್ಲಿ ನಡೆದು ಇಂದು 25 ವರ್ಷವಾಯಿತು. ಈ ಸವಿಗಳಿಗೆಯ ಸ್ಮರಣೆಗಾಗಿ ಇಂದು ರಜತ್ ಮಹೋತ್ಸವದ ಸವಿ ನೆನಪಿನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಒಂದು ರನ್ನ ಸ್ಮಾರಕ 25 ವರ್ಷಗಳ ಹಿಂದೆಯೇ ಸ್ಥಾಪನೆಗೊಂಡು ಇವತ್ತು ಅದರ ರಜತ ಮಹೋತ್ಸವವನ್ನು ನಾವು ಆಚರಿಸುತ್ತಿರುವುದು ಬಹಳ ಸಂತೋಷದ ವಿಷಯ. ರನ್ನನ ಬಗ್ಗೆ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ, ಅದು ಎಲ್ಲರೂ ಕಿವಿಗೊಡುವಂತೆ ಹೇಳಿದ ಮಾತು, ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೇದಕ್ಕೆ ಬರೀ ಸಿಡಿದು ಚಿಕ್ಕೆ ಸಿಡಿದು ಬಂತು ನಮ್ಮ ನಾಡನುಡಿಯ ಪುಣ್ಯಕ್ಕೆ ಎಂಬ ಅರ್ಥಗರ್ಭಿತವಾದ ಈ ಕಿರು ಹಾಡಿನಲ್ಲಿ ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಅನ್ನೋದನ್ನು ನಾವು ಗುರುತಿಸ್ಕೋಬೇಕು. ಆ ಮೂಲಕ ನಾವು ರನ್ನನನ್ನು ಸದಾ ಸ್ಮರಿಸೋಣ, ಅವನ ಕಾವ್ಯಗಳನ್ನು ಓದುವುದರ ಮೂಲಕ ಅವನನ್ನು ಜೀವಂತವಾಗಿರಿಸಿಕೊಳ್ಳೋಣ ಹೇಳಿ. ದೇಶದ ಜನರಲ್ಲಿ ಕೊರೋನಾ ವೈರಸ್ ಆತಂಕ ಮನೆ ಮಾಡಿದ್ದು ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರದಂತೆ ಕೊರೋನಾ ಭಯ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ನಗರದ ಹಿರಿಯ ಸಾಹಿತಿಗಳು ಉಪಸ್ಥಿತರಿದ್ದು ಮುಧೋಳದ ರನ್ನ ವೃತ್ತಕ್ಕೆ ಪುಷ್ಪ ನಮನ ಸಲ್ಲಿಸಿ ರಜತ್ ಮಹೋತ್ಸವದ ಸಂಭ್ರಮ ಸರಳ ರೀತಿಯಲ್ಲಿ ಆಚರಣೆ ಮಾಡಿದರು. ಕನ್ನಡ ಸಾಹಿತ್ಯ ಸಮ್ಮೇಳನ ಇಂದಿಗೆ ನಡೆದು 25 ವರ್ಷ ಆಯಿತು ಮುಧೋಳದಲ್ಲಿ. ಆ ಕಾರಣಕ್ಕಾಗಿ ಮುಧೋಳದ ಸಾಹಿತ್ಯಾಸಕ್ತರೆಲ್ಲರೂ ಕೂಡಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡದ ಸಾಹಿತ್ಯ ಪರಿಷತ್ತಿನ ವಿವಿಧ ಅಂಗಗಳು ಎಲ್ಲರೂ ಸೇರಿ ಇವತ್ತು ನಾವು ರನ್ ಸರ್ಕಲ್ದಲ್ಲಿ ಕಾರ್ಯಕ್ರಮ ಮಾಡಬೇಕಂತೇಳಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇವತ್ತು ನಗರದ ಎಲ್ಲ ಸಾಹಿತ್ಯಾಸಕ್ತರು ಮತ್ತು ಸಾರ್ವಜನಿಕರು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ರನ್ನನ ಕುರಿತಾಗಿ ಹಲವಾರು ವಿಷಯಗಳನ್ನು ಇವತ್ತು ನಮ್ಮ ಮನದಟ್ಟು ಮಾಡಿಕೊಟ್ಟರು. ಅದೇ ಥರನಾಗಿ ಮುಂದಿನ ಸಾರಿ ಇನ್ನು ನಡೆದರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮುಧೋಳದಲ್ಲಿ ನಡೆಯಬೇಕೆನ್ನುವಂಥ ಉದ್ದೇಶವನ್ನು ಈ ಮೂಲಕ ನಾವು ಆಶಯವನ್ನು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ. ಅದನ್ನು